ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ MJTV ಕನ್ನಡ. ತುಂಬಾ ದಿವಸ ಆಗಿತ್ತು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ. ನಮ್ಮ ಚಾನಲಲ್ಲಿ ಒಂದು ವೀಡಿಯೋನೂ ಬಂದಿರಲಿಲ್ಲ ತುಂಬ ದಿವಸದಿಂದ. ಬಟ್ ಈಗ ಫ್ಲಿಪ್ಕಾರ್ಟ್ ಬಿಲಿಯನ್ ಡೇಸ್ ಅಂದರೆ ಈ ದಸರಾ ಆಫರು, ಆಮೇಲೆ ದೀಪಾವಳಿ ಆಫರ್ ಅಂತ ತುಂಬಾ ನಡೀತಾ ಇದೆ. ಸೊ ಈ ಆಫರಲ್ಲಿ ಐಫೋನು ತುಂಬ ಚೀಪಾಗಿ ಸಿಗ್ತಾ ಇದೆ ಅಂತ ಎಷ್ಟೋ ನ್ಯೂಸ್ ಬರ್ತಾಯಿತ್ತು. ಸೊ ಆಮೇಲೆ ಚೀಪ್ ಅನ್ನೋದಕ್ಕಿಂತ ಅವರ ಸ್ಟಾಕ್ನ ಅವರು ಸೇಲ್ ಮಾಡ್ತಾಯಿದ್ದಾರೆ ತುಂಬಾ ಕಡಿಮೆ ಪ್ರೈಸ್ಗೆ. ಈ ಟೈಮ್ ಬಿಟ್ಟು ಇನ್ನು ಯಾವ ಟೈಮಲ್ಲೂ ನೀವು ಐಫೋನ್ನ ಬೈ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಅಷ್ಟು ಕಮ್ಮಿ ಬೆಲೆಗೆ ಐಫೋನ್ ಸಿಗ್ತಾ ಇದೆ. ಐಫೋನ್ 11 ಈ ಮಾಡಲ್ಲು ನಾನೀಗೇನು ತೋರಿಸ್ತಾ ಇದ್ದೀನಿ, ಇದು 2 ಇಯರ್ಸ್ ಅಥವಾ 3 ಇಯರ್ಸ್ ಹಿಂದೆ 57,000 60,000ವರೆಗೂ ಇತ್ತು. ಸೊ ಈಗ ಇದು ಅರೌಂಡ್ 35,000 ಸಿಗುತ್ತೆ. ಬಟ್ ನಾನು 27,000ಗೆ ಗ್ರ್ಯಾಬ್ ಮಾಡಿದೆ. ಅದು ಹೇಗೆ ಮತ್ತು ಆ ಥರ ಆಫರ್ನ ಹೇಗೆ ನೀವು ಗ್ರ್ಯಾಬ್ ಮಾಡೋದು ಅಂತ ಈ ವಿಡಿಯೋ ಎಂಡಲ್ಲಿ ಹೇಳ್ಕೊಡ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಲೆಟ್ಸ್ ಸ್ಟಾರ್ಟ್ ಅನ್ಬಾಕ್ಸಿಂಗ್. ಇನ್ನು ಅನ್ಬಾಕ್ಸ್ ಕಡೆ ಬರೋದಾದರೆ, ಬಾಕ್ಸ್ ಟಿಪಿಕಲ್ ಸ್ಮಾಲ್ ಕೇಸಲ್ಲಿ ಬರುತ್ತೆ. ಆ್ಯಸ್ ಏನು ಐಫೋನ್ ಬಾಕ್ಸ್ ತುಂಬಾ ಸ್ಲೀಕಿ ಆ್ಯಂಡ್ ಸ್ಲಿಮ್ ಆಗಿರುತ್ತೆ ಅಂತ. ಅಡಾಪ್ಟರ್ ಇರುತ್ತೆ ಅಂತ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗೋದಿಲ್ಲ. ನೀವು ಈ ಡಿಸೈನ್ ಬರೋದು ಬೇಸ್ಡ್ ಆನ್ ವಿಚ್ ಕಲರ್ ಯು ಚೂಸ್ ಅಂತ. ಇಫ್ ಯು ಚೂಸ್ ಇನ್ ಗ್ರೀನ್, ಈ ಟೆಕ್ಸ್ಟ್ ಕೂಡ ಗ್ರೀನಲ್ಲೇ ಬರುತ್ತೆ. ಇಫ್ ಯು ಚೂಸ್ ಇನ್ ಬ್ಲ್ಯಾಕ್, ಇದು ಕೂಡ ಬ್ಲ್ಯಾಕಲ್ಲೇ ಬರುತ್ತೆ. ಸೊ ನಾನು ಗ್ರೀನ್, ಮಿಂಟ್ ಗ್ರೀನ್ ಚೂಸ್ ಮಾಡಿದೆ, ಇದು ಗ್ರೀನಲ್ಲೇ ಬಂದಿದೆ. ಸೊ ಇನ್ನು ಬಾಕ್ಸ್ ಓಪನ್ ಮಾಡೋದು, ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಸೆಟಪ್ ಗಿಟಪ್ ಎಲ್ಲ ಮಾಡಿ ಇಕ್ಕಿದ್ದೀನಿ. ಸೊ ಜಸ್ಟ್ ನಿಮಗೆ ತೋರ್ಸೋಕ್ಕಷ್ಟೇ. ಈ ಥರ ಬರುತ್ತೆ ನೋಡಿ. ಐಫೋನ್ ಡಿಸೈನ್ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ, ಅದಕ್ಕೆ ಕಮೆಂಟ್ ಕೂಡ ಮಾಡೋಕ್ಕಾಗೋದಿಲ್ಲ. ನಾವು ಫೋನ್ ಸೈಡ್ಗೆ ಇಕ್ತೀನಿ. ಸಿ ಟೈಪ್ ಕೇಬಲ್ಲು, ಸಿ ಟೈಪ್ ಅಲ್ಲ ಸಾರಿ, ಇದು ಆಪಲ್ದು ಬೇರೆ ಕೇಬಲ್ ಬರುತ್ತೆ. ಆಮೇಲೆ ಇದು ಡಿಸೈನ್ ಬೈ ಆ್ಯಪಲ್ ಇನ್ ಕ್ಯಾಲಿಫೋರ್ನಿಯಾ, ಇದೇ ಇಂಪಾರ್ಟೆಂಟು. ನೀವು ಒಳಗಡೆ ಸ್ಟಿಕ್ಕರ್ಸ್ ಅದು ಇದು ಕೊಟ್ಟಿರ್ತಾರೆ. ಸ್ಟಿಕ್ಕರ್ಸ್ ಇದೆ ಮಾಮೂಲಿ. ಇದನ್ನು ಸೈಡ್ಗೆ ಇಕ್ತೀನಿ. ಬಾಕ್ಸ್ ಕೂಡ ಸೈಡ್ಗೆ ಇಕ್ತೀನಿ. ಮೊಬೈಲ್ ತೊಗೊಳ್ಳೋಣ. ಸೊ ನಾನು ಆಲ್ರೆಡಿ ಹೇಳ್ದಂಗೆ ಸೆಟಪ್ ಮಾಡಿದ್ದೀನಿ. ಸೊ ಸ್ವಿಚ್ ಆನ್ ಮಾಡಿ ಎಲ್ಲ ಸೆಟಪ್ ಮಾಡಿಕ್ಕಿದ್ದೀನಿ. ಇನ್ನು ಈ ಡಿಸೈನ್ ಬಗ್ಗೆ ಮಾತಾಡಿದ್ರೆ 2 ಮಾತಿಲ್ಲ ಅಂತ ಅವಾಗಲೇ ಹೇಳಿದೆ. ಇನ್ನು ಕ್ಯಾಮ್ರಾನೂ ಅಷ್ಟೇ, ಬರೀ ಜಸ್ಟ್ 2 ಲೆನ್ಸ್ ಅಷ್ಟೇ ಕೊಟ್ಟಿರೋದು. ಫಸ್ಟ್ ನಾನು ಕ್ಯಾಮ್ರಾನ ರಿವ್ಯೂ ಮಾಡ್ಬಿಡ್ತೀನಿ ನೋಡಿ. ಒಂದು ಅಲ್ಟ್ರಾ ವೈಡು, ಒಂದು ನಾರ್ಮಲ್ಲು, ಈ 2 ಲೆನ್ಸ್ ಸಾಕು ಈಗಿನ ಎಲ್ಲ ಫೋನ್ ಜೊತೆ ಕಾಂಪಿಟೇಟ್ ಮಾಡೋಕ್ಕೆ. ಆ್ಯಪಲ್ ಫೋನ್ ಜೊತೆ ಅಲ್ಲ, OnePlus ಆಗಲಿ ಬೇರೆ ಯಾವುದಾಗಲಿ ಅವ್ರ ಜೊತೆ ಕಾಂಪಿಟೇಟ್ ಮಾಡೋಕ್ಕೆ ಈ ಐಫೋನ್ 11 ಸಾಕು. ಇನ್ನು ಫ್ಲ್ಯಾಶ್ ಇದೆ, ಸೆನ್ಸರ್ ಇದೆ, ಇದು ಪವರ್ ಆನ್ ಬಟನ್ ಅಥವಾ ಶಟರ್ ಬಟನ್, ಇದು ವಾಲ್ಯೂಮ್ ಅಪ್, ವಾಲ್ಯೂಮ್ ಡೌನ್, ಇದು ಸೈಲೆಂಟ್ ಮೋಡ್ ಬಟನ್. ಇದು ಸಪ್ರೇಟಾಗಿ ಕೊಟ್ಟಿದ್ದಾರೆ. ಇದು ಅಷ್ಟು ಅವಶ್ಯಕತೆ ಇರಲಿಲ್ಲ, ಅದು ಯಾಕೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇನ್ನು ಡಿಸೈನ್ ರೌಂಡೆಡ್ ಎಡ್ಜ್ ಕಾರ್ನರ್ ಸಿಗುತ್ತೆ, ಈಗಿನ ಥರ ಬಾಕ್ಸ್ ಸಿಗಲ್ಲ. ಟಿಪಿಕಲ್ ಐಫೋನ್ iOS 15 ಇದೆ. ಇದು ಲಾಂಚ್ ಆದಾಗ 13 ಇತ್ತು ಅನಿಸುತ್ತೆ. ಈಗ ಅಪ್ಡೇಟ್ ಆಗಿ 15.7ಗೆ ನಾವು ಬಂದಿದೆ. ಈ 16 ಅಪ್ಡೇಟ್ ಕೂಡ ಬರ್ಬೋದು. ಇನ್ನು ಈ ಫೋನಲ್ಲಿ ವೈರ್ಲೆಸ್ ಚಾರ್ಜರ್ ಕೂಡ ಇದೆ. ಇದು ಮ್ಯಾಗ್ನೆಟಿಕ್ಸ್ ಒಳಗಡೆ ಹಾಕಿರ್ತಾರೆ. ಸೊ ನಾವು ಏನಾದರೂ ಮ್ಯಾಗ್ ಸೇಫ್ ತೊಗೊಂಡ್ರೆ ಅದನ್ನು ಈ ಕಡೆ ಜಸ್ಟ್ ಅಡ್ಜಸ್ಟ್ ಮಾಡಿದ್ರೆ ಸಾಕು. ಅದು ಟ್ರೆಂಡಿಂಗಲ್ಲಿರೋದು ಐಫೋನ್ 12, 13 ಕೂಡ ಇತ್ತು. ಸೊ ಈ 11 ಕೂಡ ಆ ಫೆಸಿಲಿಟಿ ಕೂಡ ಇದೆ. ಇನ್ನು ಕ್ಯಾಮ್ರಾ ಬಗ್ಗೆ ಮಾತಾಡೋದಾದರೆ, ಹಾಗೆ ಹೇಳ್ದಂಗೆ 12MP 12MP 2 ಡ್ಯುಯಲ್ ಲೆನ್ಸ್ ಇದೆ. ಒಂದು ಅಲ್ಟ್ರಾ ವೈಡು, ಒಂದು ನಾರ್ಮಲ್ಲು. ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ, ಒಂದು ನಾರ್ಮಲ್ಲು, ಒಂದು ಅಲ್ಟ್ರಾ ವೈಡು. ಆಮೇಲೆ ಪೋರ್ಟ್ರೇಟ್ ಮೋಡ್, ಪ್ಯಾನೋ ಮೋಡ್, ಎಲ್ಲ ಥರ ಆಪ್ಷನ್ಸ್ ಇದರಲ್ಲೂ ಇದೆ. ಸ್ಲೋಮೋ ಅಪ್ ಟು 240 FPS ಸ್ಲೋಮೋ ಇದೆ. ಟೈಮ್ ಲ್ಯಾಪ್ಸ್ ಆಗಲಿ, ವೀಡಿಯೋ ಆಗಲಿ. ಆಮೇಲೆ ಫೋಟೋದಲ್ಲಿ ಡಿಫ್ರೆಂಟ್ ಫಿಲ್ಟರ್ಸ್ ಕೂಡ ನೀವು ಚೂಸ್ ಮಾಡ್ಕೋಬೋದು. ಆ್ಯಸ್ ಯು ನೋ ಐಫೋನ್ ಯೂಸರ್ಸ್ ಯಾವ್ಯಾವ ಫಿಲ್ಟರ್ಸ್ ಇರುತ್ತೆ ಅಂತ ನಿಮಗೂ ಗೊತ್ತಿದೆ. ಇನ್ನು ಈ ವಿಡಿಯೋ ಅಥವಾ ಫೋಟೋ ಆಗಲಿ, ಇದ್ರ ಕೆಪಾಸಿಟಿ ಮತ್ತು ಗೇಮಿಂಗ್ ಕೆಪಾಸಿಟಿ. ಸೊ 2022 ಈ ಫೋನ್ ವರ್ತಾ ಐಫೋನ್ 11 ಬೈ ಮಾಡೋದು, ಕಾಂಪಿಟೇಟ್ ಮಾಡುತ್ತೆ ಎಲ್ಲ ಫೋನ್ ಜೊತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮೊದಲೇ ಹೇಳ್ದಂಗೆ 27,000ಗೆ ಈ ಫೋನ್ ನಾನು ಯಾಕೆ ಗ್ರ್ಯಾಬ್ ಮಾಡಿದೆ ಅಂದರೆ, ಒಂದು ಓಲ್ಡ್ MI ಫೋನ್ ಇತ್ತು. ಮೀನ್ಸ್ ಅದು ಓಲ್ಡ್ ಅಲ್ಲ, ಜಸ್ಟ್ 1 ಇಯರ್ ಓಲ್ಡ್. ಅದನ್ನು ಎಕ್ಸ್ಚೇಂಜ್ ಮಾಡಿದೆ. ಸೊ ಅದು ಅಪ್ ಟು 8,000 to 9,000ವರೆಗೂ ಸೇಲ್ ಆಯಿತು. ಸೊ 35, 36 ಇದ್ದಿದ್ದು ಫೋನು ನಮಗೆ 27ಅಲ್ಲಿ ಸಿಕ್ತು. ಸೊ ಇದು 64GB ವೇರಿಯಂಟು. ನೀವು 128GB ಚೂಸ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 64 ನಿಮ್ಗೆ ಅಷ್ಟು ಸಾಲಲ್ಲ ಅಂತ ಅನ್ಕೋತೀನಿ ಈಗಿನ ಟ್ರೆಂಡಿಂಗಲ್ಲಿ. ಯಾಕಂದರೆ ನನ್ನ ಹತ್ರ 1TB ಹಾರ್ಡ್ ಡಿಸ್ಕ್ ಇದೆ. ಸೊ ಅದರಿಂದ ನಾನು 64GB ವೇರಿಯಂಟ್ ಚೂಸ್ ಮಾಡಿದೆ. ಸೊ ನೀವು 128GB ಚೂಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು MJTV ಕನ್ನಡನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಆ್ಯಂಡ್ ಬೈ ಬಾಯ್.